ಸರ್ ನಮಸ್ತೆ. ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್. ಸರ್ ನಮ್ಮ ಕಂಬಿಪುರ ಸರ್. ಎಲ್ಲಿ ಬರುತ್ತೆ ಸರ್ ಅದು? ಕೆಂಗೇರಿ ಆಫೀಸ್. ಸರ್ ಇದು ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡಿ ಸರ್. ಸರ್ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡಬೇಕಂದ್ರೆ ಇದು 30 ತಿಂಗಳು ಒಂದು ಹುಟ್ಟಿದ ದಿವಸ 43 ಕೆಜಿ ಇದೆ ಇದೆ. ನಮ್ಮ ಸ್ನೇಹಿತರ ತಗೊಂಡೋಗಿದ್ರು, ಅಲ್ಲಿಂದ ಇನ್ನೊಬ್ಬರ ಹತ್ರ ತಗೊಂಡೋಗಿದ್ರು, ಅಲ್ಲಿಂದ 7ನೇ ಕೆಜಿ ಆಗಿ ನಾನು 8ನೇ ಕೆಜಿ 11 ತಿಂಗಳ ಕರ ತಗೊಂಡ್ಬಂದಿದ್ದೆ. ಸರ್ ಎಷ್ಟು ಕಟ್ ತಗೊಂಬಂದ್ರಿ ಸರ್? ಸರ್ ನಾನು 1.5 ಲಕ್ಷ ತಗೊಂಡ್ಬಂದೆ ಸರ್. ಇವಾಗ ಏನು ವ್ಯಾಪಾರ ಹೇಳ್ತಿದ್ದೀರಾ? 4 ಲಕ್ಷಕ್ಕೆ ಕೇಳ್ತಾ ಇದ್ದೀನಿ. ಕೈ ಬಿಡೋದು ಸರ್? ಮುಮ್ಮೂರು ಕಾಲಕ್ಕೆ ಕೇಳೋರೆ, ಈ ವರ್ಷ ಏನಾದರೂ 5 ಲಕ್ಷ ಬರೋಗೊಂಡ ಸುಮ್ಮನೆ. ಈಗ 2-3 ವರ್ಷದಿಂದ ಯಾವ ಜಾತ್ರೆ ಓಡ್ತಿರಲಿಲ್ಲ, ಪರಿಚಯ ಆಗಲಿ ಜನಗಳು, ಇದು ಸೇವೆ ಮಾಡಲಿ ಜನಗಳು ಅಂತ ನಾನು ಹಾಕೊಂಡ್ಬಂದಿದ್ದೆ ಸರ್. ಸರ್ ಇದು ಹೆಂಗೆ ಹುಟ್ಟಿದ್ದು ಸರ್? ಇದು ಸೀಮಾನ ಹಾಕಿ ಹುಡ್ಸಿದ ಅಥವಾ ಹೆಂಗೆ ಸರ್ ಕ್ರಾಸಿಂಗ್ ಮಾಡಿ ಹುಡ್ಸಿದ ಸರ್? ಕ್ರಾಸಿಂಗ್ ಸರ್. ತಾಯಿ ತಾಯಿ ತಂದೆ ತಾಯಿ ಯಾರೋ ತಂದೆ ಯಾರೋ. ಇದ್ರ ವೆರೈಟಿ US ಇದು. ಇದು ನೋಡ್ಕೊಂಬಿಟ್ಟು ನಾನು ಸರ್ಟಿಫಿಕೇಟ್ ತೊಗೊಂಡು ಏನೇ ಆಗಲಿ ಅದು ನಾನು ತೊಗೊಂಡಿದ್ದೀನಿ ಸರ್. ಸರ್ ಇದು ಹೆಸರಘಟ್ಟ ಫಾರಮ್ ಸರ್. ಇದು 8 ವರ್ಷದಿಂದ ಸಾಕ್ತಾ ಇದ್ದಾರೆ ಸರ್? ಸರ್ 11 ತಿಂಗಳು ಕರ ಇತ್ತು ನಾನು ತೊಗೊಂಬಂದಿದ್ದು. 11 ಇದು 3 ವರ್ಷದ ಮೇಲೆ 2 ತಿಂಗಳು. ಎಷ್ಟು ಸಲ ಆಗಿದ್ದಾವೆ ಸರ್? ನಾನು 2.5 ವರ್ಷಕ್ಕಂತ ಅಲ್ಲೇ ಹಾಕಿರಲಿಲ್ಲ. ಈಗ 5 ತಿಂಗಳಿಂದ ಕಡೆ ಬಂದೆ ಸರ್. ಸರ್ ದಿನಕ್ಕೆ ಎಷ್ಟು ಹಸು ಮೇಲೆ ಬಿಡ್ತೀರಾ ಇದು? ದನ ಬಂದಂಗೆ ಸರ್ ರೈತ. ಇವಾಗ ತನಕ ಎಷ್ಟು ಹಸು ಕಟ್ಟಾಯ್ತಾ? 25 ಹಸಿಗೆ ಬಿಟ್ಟಿದ್ದೀನಿ ಸರ್ ಅಷ್ಟೇ. ಎಲ್ಲ ಫಲ ಎಲ್ಲ ಚೆನ್ನಾಗೈತಾ? ಅಲ್ಲ, ಎಲ್ಲ 7 ಶೋ ಹಸುಗಳು ಬಂದಿರೋದು. ನನ್ನ ಹತ್ರ ಬೆಂಗಳೂರಿಂದ ಬಂದವೆ ಶೋ ಹಸುಗಳು. ಫೇಲ್ ಆಗಿರೋ 7ಗೆ ಫೇಲ್ ಆಗಿರೋ ಹಸುಗಳೆಲ್ಲ ನನ್ನ ಹತ್ರ ಬಂದಿರೋದು ಸರ್. ಸರ್ ಮಾಮೂಲಿ HF ಹಸುಗಳು ಓಕೆನಾ? ಯಾವ ನನ್ನ ಮನೇಲೆ 2 ಕರು ಹಾಕದೆ ಇದು ಬಿಟ್ಟಿರೋದು. ಅದು ವಿಡಿಯೋ ಬೇಕಾದ್ರೆ ನಿಮ್ಗೆ ಕಳಿಸ್ತೀನಿ. ಇದು ಹತ್ತಿದ್ರೆ ಹಸ ಉಳಿತದ? ಹಸ ಉಳಿಯಲ್ಲ. ಹಸ 1 ಲಕ್ಷದ ಹಸ ಇರಲಿ, 5,000 ರೂಪಾಯಿ ಹಸ ಇರಲಿ, ಆ ಹಸು ಒಣೆ ಹಸುಗಳ ಜವಾಬ್ದಾರಿ ನಾನು. ಹೌದಾ? ನಾನು ಜವಾಬ್ದಾರಿ. ಬ್ಯೂಟಿಫುಲ್ ಆಗಿ ಸಾಕಿದ್ದೆ. ಕಂಗ್ರ್ಯಾಚುಲೇಟ್ ಯು. ಹಾಂ ಸರ್. ಆದ್ರೆ ನನ್ ಕೇಳಿದ್ದು ಹಸುಗಳು ಈ ಮಟ್ಟ. ನಾನು ಹೇಳ್ತಾ ಇದ್ದೀನಿ, ಮನುಷ್ಯ ದಪ್ಪ ಆದ್ರೆ, ಹೆಣ್ಣು ಸಣ್ಣ ಇದ್ರೆ ಮನುಷ್ಯ ಕೆಲಸ ಮಾಡಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಅಲ್ಗಂಡ ಹೋಗ್ತೀವಿ. ಪ್ರಚಯ ಇದು ಆತರ ಹೇಳ್ತಾರೆ ನಾನು. ಮನುಷ್ಯ ವೆರೈಟಿ ತಗೊಂಡ್ ಮಾಡಿದ್ದೀನಿ. ಹಾಲಿನ ಇಳುವರಿ ಎಲ್ಲ ಹೆಂಗಿದೆ ಸರ್? ಕೊಡ್ಸಿದಿರಲ್ಲ ಮಾಮೂಲಿ ಹಾಲು 10 ಲೀಟರ್ ಹೊಡೆಯೋ ಹಸ, ಇದು ಕ್ರಾಸಿಂಗ್ ಆದ್ರೆ 20 ಲೀಟರ್ ಹಾಲು ಹೊಡೆಯ ನಾನು ಕೊಡ್ತೀನಿ. ಸರ್ ಎಷ್ಟನೇ ಸೂಲು ಕರ್ಕೊಂಡ್ ಬರ್ಬೇಕು ಸರ್ ಕ್ರಾಸಿಂಗ್ ಮಾಡಿಸ್ಬೇಕು ಅಂದ್ರೆ? ಯಾವ ಸೂಲು ಕರ್ಕೊಂಡ್ ಕರ್ಕೊಂಡ್ಬರ್ಲಿ, ಯಾವ್ದಾನ ಕರ್ಕೊಂಡ್ ನಾನು ಬಿಟ್ಟಿದ್ದೀನಿ. ಬಿಟ್ಟಿದ್ದೀನಿ, ನಿನ್ ತಡೆಯಲ್ಲ ಇರ್ಬೋದು, ನಾನು ಬಿಟ್ಟಿದ್ದೀನಿ. ಸರ್ ಇದು ABS ಇಂದ ಏನೋ ಹುಟ್ಟಿದ ಅಥವಾ ಹೆಂಗೆ ಇದು? ABS ಇಂದ. ABS ಅಲ್ಲಿ ಯಾವ್ದು ಸರ್? US ಇಂದ ಸರ್. ಸರ್ ನೀವ್ ಈ ಮಟ್ಟಕ್ಕೆ ಸಾಕಿದ್ದೀರಾ, ಮಾರ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅವ್ರು ಈ ಮಟ್ಟಕ್ಕೆ ಸಾಕ್ತಾರಾ? ಅವ್ರು ಮಟ್ಟಕ್ಕೆ ಸಾಕ್ಬೋದಾ ಸರ್? ಮರಕ್ ಮರ ದೊಡ್ಡದೈತೆ, ನಾನ್ ಹೇಳಾರ. ಸರ್ ಇದು ಎಷ್ಟು ರೂಪಾಯಿ ಸರ್ ಒಂದ್ ಹಸು ಮೇಲೆ ಬಿಡಕ್ಕೆ? ಸರ್ ಮುಂಚೆ 500 ತಗೊಂತಿದ್ದೆ, ಈಗ 1,000 ರೂಪಾಯಿ ಫಿಕ್ಸ್ ಮಾಡಿದ್ದೀನಿ ಸರ್. ಸರ್ ಇದು ಮೇವ್ ಎಲ್ಲ ಹೆಂಗೆ ಇದು? ಸರ್ ಮೇವ್ 1 ಲೋ ಹಾಕ್ತೀನಿ ಅಷ್ಟೇ. ಎಷ್ಟು ಕೆಜಿ ಹಾಕ್ತೀರಾ ಸರ್? ಸರ್ ಕೆಜಿ ಲೆಕ್ಕ ಇಟ್ಟಿಂದಷ್ಟು ಹಾಕ್ತೀನಿ. ಏನು ಸರ್ ನಾವು ತೂಕದ ಲೆಕ್ಕ ಇಲ್ಲ ಸರ್, ಅದೇನು ಹೊಟ್ಟೆ ತುಂಬ್ತದೆ ಆವಾಗ ಹಾಕ್ತಾ ಇರ್ತೀನಿ. ಬೇರೆ ಏನೇನು ಕೊಡ್ತೀರಾ ಸರ್? ಸರ್ ರವೆ ಬುಸ, ಚಕ್ಕೆ ಬುಸ, ಜೋಳದ ಮುಚ್ಚು, ಹಿಂಡಿ ಎಲ್ಲ. ಎಷ್ಟೆಷ್ಟು ಕೆಜಿ ಕೊಡ್ತೀರಾ ಸರ್? ಎಲ್ಲ 1 ಕೆಜಿ. ದಿನಕ್ಕೆ ಎಷ್ಟು ಖರ್ಚು ಬೀಳುತ್ತೆ ಸರ್ ಇದು? ಸರ್ ದಿನಕ್ಕೆ 800 ರೂಪಾಯಿ ಖರ್ಚು ಬಿಡ್ತದೆ, ಮೇವುದು ನಂದು ಎಲ್ಲ ಸೇರಿಸ್ಕೊಂಡೆ. ಸೊ ಬಿಕ್ಕಿದ್ದು ಏನಾದ್ರು ಎಕ್ಸಸೈಸ್ ಏನಾದ್ರು ಮಾಡಿಸ್ತೀರಾ? ಏನೂ ಇಲ್ಲ ಸರ್, ಸುಮ್ಮನೆ ಒಂದು 1/2 ಕಿಲೋಮೀಟ್ರ್ ಮನೆ ಹತ್ರ ರೌಂಡ್ ಹೊಡಿಸ್ತೀನಿ. ಬೆಣ್ಣೆ ಮೊಟ್ಟೆ ಏನು ಕೊಡಲ್ಲ? ಏನು ಕೊಡಲ್ಲ ಸರ್, ನನಗೆ ತಿನ್ನಾಕಿಲ್ಲ ಅದಕ್ಕೆಲ್ಲ ಕೊಡೋಣ ಸರ್. ಸರಿ ಸರ್, ನಿಮ್ಮ ಹೆಸರು ಸರ್? ದೀನ್ ಮೊಹಮ್ಮದ್ ಸರ್. ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್. 9632 3 7 8 9 6. ಸರಿ ಸರ್, ನಿಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು ಸರ್.